ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ ನಲ್ಲಿ 5-star ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂ ನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬಹುದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ನಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯ ನೀವು ಪಡಿಬಹುದು, ಜಾಯಿನ್ ಕೂಡ ಆಗಬಹುದು. ಹಾಯ್ ಫ್ರೆಂಡ್ಸ್, ಮಸ್ತ್ ಮಗ ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಕ್ರಿಕೆಟ್ ಅನ್ನೋ ಆಟದ ನಿಯಮಗಳು ಭಾಗ 1. ಸ್ನೇಹಿತರೆ, ಬಾಂಗ್ಲಾ ವಿರುದ್ಧ ಕಿಂಗ್ ಕೊಹ್ಲಿ ಭರ್ಜರಿ ಸೆಂಚುರಿ ಸಿಡಿಸಿ ಮ್ಯಾಚ್ ವಿನ್ನ ಮಾಡಿಸಿದ್ರು. ಆದರೆ ಈ ವೇಳೆ ಒಂದು ಸಣ್ಣ ಕಾಂಟ್ರವರ್ಸಿ ಆಯಿತು. 42ನೇ ಓವರ್ನಲ್ಲಿ ಭಾರತ ಮ್ಯಾಚ್ ಗೆಲ್ಲೋಕೆ 2 ರನ್ ಬೇಕಿತ್ತು, ಆದರೆ ಕೊಹ್ಲಿ ಸೆಂಚುರಿಗೆ 3 ರನ್ ಬೇಕಿತ್ತು. ಇಂಥ ಕ್ರೂಷಿಯಲ್ ಟೈಮ್ನಲ್ಲಿ ಬಾಂಗ್ಲಾ ಎಡಗೈ ಸ್ಪಿನ್ನರ್ ನಸೂಮ್ ಅಹಮದ್ ಹಾಕಿದ ಬಾಲ್ ಲೆಗ್ ಸೈಡ್ನಲ್ಲಿ ಜಸ್ಟ್ ಕೊಹ್ಲಿಯವರ ಪಕ್ಕದಲ್ಲೇ ಹಿಂದಕ್ಕೆ ಹೋಯಿತು. ಬಹಳ ಜನಕ್ಕೆ ಇದನ್ನು ನೋಡಿದ ತಕ್ಷಣ ವೈಡ್ ಅಂತ ಅನ್ನಿಸ್ತು. ಆದರೆ ಅಂಪೈರ್ ರಿಚರ್ಡ್ ಕಟಲ್ ಬುರಾ ಮಾತ್ರ ವೈಡ್ ಕೊಡಲೇ ಇಲ್ಲ. ಇದರಿಂದ ಅಂಪೈರ್ ಬೇಕು ಅಂತಾನೆ, ಕೊಹ್ಲಿ ಸೆಂಚುರಿಗೆ ರನ್ನೆಲ್ಲ ಖಾಲಿಯಾಗಿ ಬಿಟ್ಟರೆ ಸೆಂಚುರಿ ಮಾಡೋಕ್ಕಾಗಲ್ಲ ಅಂತ ವೈಡ್ ಕೊಟ್ಟಿಲ್ಲ ಅಂತ ಕೂಡ ಪರ ವಿರುದ್ಧ ಚರ್ಚೆ ಜೋರಾಗಾಯಿತು. ಹಾಗಿದ್ರೆ ಇಲ್ಲಿ ಅಂಪೈರ್ ನಿಜಕ್ಕೂ ಪಕ್ಷಪಾತ ಮಾಡಿದ್ರ ಅಥವಾ ಜೆನ್ಯೂನ್ ಆಗಿ ಇದು ವೈಡ್ ಇರಲಿಲ್ವಾ? ಲೆಗ್ ಸೈಡ್ನಲ್ಲಿ ವೈಡ್ ಯಾವಾಗತ್ತೆ? ವೈಡ್ ಕೊಡೋಕೆ ICC ರೂಲ್ ಬುಕ್ನಲ್ಲಿರೋ ನಿಯಮಗಳು ಏನು? ಇದರ ಜೊತೆಗೆ LBW ಅಂದರೆ ಹೇಗೆ? ಬೌನ್ಸರ್ ಯಾವಾಗ ವೈಡ್ ಆಗುತ್ತೆ? ಈ ರೀತಿ ಸಿಕ್ಕಾಪಟ್ಟೆ ಕ್ರಿಕೆಟ್ನ ರೂಲ್ಸ್ ಇವೆ, ಟ್ರಿಕಿ ಇದೆ. ಸಿಂಪಲ್ ಅನಿಸಿದ್ರೂ ಕೆಲವೊಂದ್ಸಲ ಅರ್ಥ ಆಗದ ರೂಲ್ಗಳ ಬಗ್ಗೆ ನಾವು ತಿಳ್ಕೊಳ್ಳೇಬೇಕು. ಕ್ರಿಕೆಟ್ ಅರ್ಥ ಆಗಬೇಕು ಅಂತ ಹೇಳಿದ್ರೆ, ನೀವು ಕ್ರಿಕೆಟ್ ನೋಡೋರು ಆಗಿದ್ರೆ. ಹೀಗಾಗಿ ಕ್ರಿಕೆಟ್ ನಿಯಮಗಳನ್ನು ಭಾಗ ಭಾಗವಾಗಿ ನೋಡ್ತಾ ಹೋಗೋಣ. ಅದರಲ್ಲಿ ಕೆಲವಷ್ಟನ್ನು ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ವೈಡ್ ಬಾಲ್ ಫ್ರೆಂಡ್ಸ್, ವೈಡ್ ಬಾಲ್ ಅಂದರೆ ನಮಗೆ ನಿಮಗೆಲ್ಲ ಗೊತ್ತಿರೋದು, ಬೌಲರ್ ಬಾಲ್ ಎಸ್ದಾಗ ಬಾಲ್ ವೈಡ್ ಲೈನ್ ಆಚೆ ಹೋದರೆ ವೈಡ್ ಅಂತ. ಆದರೆ ಕ್ರಿಕೆಟ್ ನಿಯಮಗಳ ಕಸ್ಟೋಡಿಯನ್ ಅಥವಾ ಕ್ರಿಕೆಟ್ ನಿಯಮಗಳನ್ನು ರೂಪಿಸುವ MCC ರೂಲ್ ಬುಕ್ನಲ್ಲಿ ಈ ವೈಡ್ ಲೈನ್ನ ಉಲ್ಲೇಖನೇ ಇಲ್ಲ. ಕೇವಲ ODI ಮತ್ತು T20ಗಾಗಿ ಮಾತ್ರ ICC ಈ ವೈಡ್ ಲೈನನ್ನು ತನ್ನ ಪ್ಲೇಯಿಂಗ್ ಕಂಡೀಷನ್ಸಲ್ಲಿ ಸೇರಿಸ್ಕೊಂಡಿದೆ. ಆದರೆ ಈ ಲೈನ್ ಕೇವಲ ಅಂಪೈರ್ಗಳಿಗೆ ರೆಫರೆನ್ಸ್ಗೆ ಅಂತಿರೋದು. MCCಯ ಲಾ 22ರ ಪ್ರಕಾರ ಬೌಲರ್ ಚೆಂಡನ್ನು ಹಾಕಿದಾಗ ಆ ಚೆಂಡು ಬ್ಯಾಟಿಂಗ್ ಮಾಡ್ತಿರೋನ ಬ್ಯಾಟ್ನಿಂದ ಕನೆಕ್ಟ್ ಮಾಡೋಕ್ಕೆ ಆಗದಷ್ಟು ದೂರದಲ್ಲಿದ್ದರೆ ಅದನ್ನು ವೈಡ್ ಬಾಲ್ ಅಂತ ಕರೆಯಲಾಗುತ್ತೆ. ಆದರೆ ಇದೇ ವೇಳೆ ಬ್ಯಾಟರ್ ಆ ಕಡೆ ಕಡೆ ಮೂವ್ ಆಗಿ ಬಾಲನ್ನು ತನ್ನ ರೀಚ್ ಒಳಗೆ ತಗೊಂಡ್ರೆ ಅಥವಾ ವೈಡ್ ಆಗೋ ರೀತಿ ಹಿಂದಕ್ಕೆ ಸರಿದ್ರೆ ಅದನ್ನು ವೈಡ್ ಅಂತ ಹೇಳೋ ಹಾಗಿಲ್ಲ, ಆಫ್ ಸೈಡ್ ವೈಡ್. ಈ ಹಿಂದೆ ಅಂಪೈರ್ ವೈಡ್ ಕೊಡಬೇಕು ಅಂದರೆ ಚೆಂಡು ಬ್ಯಾಟರ್ ನಿಂತಿರೋ ಜಾಗದಿಂದ ವೈಡ್ ಆಗಿ ಪಾಸ್ ಆಗಬೇಕಾಗಿತ್ತು. ಜೊತೆಗೆ ಬ್ಯಾಟರ್ ನಾರ್ಮಲ್ ಗಾರ್ಡ್ ಪೊಸಿಷನಲ್ಲಿ ನಿಂತಿದ್ರೆ ಅಲ್ಲಿಂದ ಕೂಡ ವೈಡ್ ಆಗಿ ಹೋಗೋ ರೀತಿ ಇರಬೇಕಾಗಿತ್ತು. ಇಲ್ಲಿ ನಾರ್ಮಲ್ ಗಾರ್ಡ್ ಪೊಸಿಷನ್ ಅಂದರೆ ಮಿಡಲ್ ಸ್ಟಂಪ್ ಮತ್ತು ಲೆಗ್ ಸ್ಟಂಪ್ನಲ್ಲಿ ಗಾರ್ಡ್ ತಗೊಳ್ಳೋದು ಅಂತ ಅರ್ಥ. ಅಂದರೆ ಬ್ಯಾಟರ್ಗಳು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋಕ್ಕೂ ಮುನ್ನ ಬ್ಯಾಟ್ನ ಸ್ಟಂಪ್ ನೇರ ಇಟ್ಟು ಹಿಂಗೆ ಗೆರೆ ಎಳೆದು ಹಿಂಗೆ ಅಂಪೈರ್ ಹತ್ರ ತೋರಿಸ್ತಾರಲ್ಲ, ಗೆರೆ ಎಳಿತಾರಲ್ಲ, ಆ ರೀತಿ ಮಿಡಲ್ ಸ್ಟಂಪ್ಗೆ ಹಾಗೂ ಮಿಡಲ್ ಮತ್ತು ಲೆಗ್ ಸ್ಟಂಪ್ ನಡುವೆ ಗೆರೆ ಎಳೆದು ನಂತರ ಅಲ್ಲಿ ಬ್ಯಾಟ್ ಇಟ್ಟು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದನ್ನು ನಾರ್ಮಲ್ ಗಾರ್ಡ್ ಪೊಸಿಷನ್ ಅಂತ ಹೇಳ್ತಾರೆ. ನಾರ್ಮಲ್ ಗಾರ್ಡ್ ಪೊಸಿಷನಲ್ಲಿ ನಿಂತಾಗ ಬಾಲ್ ವೈಡ್ ಹೋಗೋದನ್ನು ಗುರುತಿಸೋಕೆ ಅಂತಲೇ ಈ ವೈಡ್ ಲೈನ್ ಇರೋದು. ಇಲ್ಲಿ ನಾರ್ಮಲ್ ಗಾರ್ಡ್ ಪೊಸಿಷನಲ್ಲಿ ಇದ್ದಾಗಲೂ ಬಾಲ್ ವೈಡ್ ಹೋಗೋ ರೀತಿ ಇರಬೇಕು ಅಂತ ಯಾಕೆ ಹೇಳ್ತಾರೆ ಅಂದರೆ, ಬ್ಯಾಟರ್ ಲೆಗ್ ಸೈಡ್ ಸರಿದು ಬಾಲ್ ದೂರ ಇದೆ, ವೈಡ್ ಕೊಡಿ ಅಂತ ಕೇಳ್ಬೋದಲ್ವಾ? ಹಾಗಾಗಿ ನಾರ್ಮಲ್ ಗಾರ್ಡ್ ಪೊಸಿಷನ್ನಲ್ಲೂ ವೈಡ್ ಹೋಗ್ತಿರಬೇಕು ಅಂತ ಹೇಳ್ತಾರೆ. ಸೊ ಬಾಲ್ ವೈಡ್ ಆಗಬೇಕು ಅಂದರೆ ಆ ವೈಡ್ ಲೈನ್ ಆಚೆ ಇರಬೇಕು, ಜೊತೆಗೆ ಬ್ಯಾಟರ್ ಮೂವ್ ಆದರೆ ನಿಂತಿರ್ತಾನಲ್ಲ ಆ ಜಾಗದಿಂದ ಕೂಡ ವೈಡ್ ಆಗಿರಬೇಕು. ಇದು 2021 ಅಕ್ಟೋಬರ್ವರೆಗೆ ಇದ್ದ ರೂಲ್ಸ್. ಆದರೆ 2021 ಅಕ್ಟೋಬರ್ನಲ್ಲಿ ಈ ನಿಯಮಕ್ಕೆ ಚೇಂಜಸ್ ಕೂಡ ಮಾಡಲಾಯಿತು. ಸ್ವಲ್ಪ ಬಾಲ್ ಪಾಸ್ ಆಗ್ತಿರುವಾಗ ಬ್ಯಾಟರ್ ನಿಂತಿರೋ ಜಾಗ, ನಾರ್ಮಲ್ ಗಾರ್ಡ್ ಪೊಸಿಷನ್ ಜಾಗ, ಜೊತೆಗೆ ಬೌಲರ್ ರನ್ಅಪ್ ಶುರು ಮಾಡಿದಾಗ ಬ್ಯಾಟರ್ ನಿಂತಿರ್ತಾನಲ್ಲ, ಅಂದರೆ ಬೌಲರ್ ಓಡ್ ಬರೋಕ್ಕೆ ಶುರು ಮಾಡಿ ಆಗಿರುತ್ತೆ ಆಗ ಬ್ಯಾಟರ್ ನಿಂತಿರ್ತಾನಲ್ಲ, ಆ ಜಾಗದಿಂದ ಕೂಡ ಬಾಲ್ ವೈಡ್ ಆಗಿದ್ದರೆ ಮಾತ್ರ ವೈಡ್ ಕೊಡಲಾಗತ್ತೆ ಅಂತ ಹೇಳಲಾಯಿತು.
ಇದೇ ಕಾರಣದಿಂದ ಕೊಹ್ಲಿಗೆ ಬಾಂಗ್ಲಾದ ನಸೂಮ್ ಅಹಮದ್ ಹಾಕಿದ ಬಾಲ್ ವೈಡ್ ಆಗಿರಲಿಲ್ಲ. ಲೆಗ್ ಸೈಡ್ ವೈಡ್ ಬಗ್ಗೆ ಹೇಳಿದಾಗ ನಿಮಗದು ಅರ್ಥ ಆಗುತ್ತೆ. ಲೆಗ್ ಸೈಡ್ ವೈಡ್ ಏನೋ, ಲೆಗ್ ಸೈಡ್ ವೈಡ್ ನೋಡೋದಾದರೆ ಎಂ ಸಿ ಸಿ ನಿಯಮದ ಪ್ರಕಾರ ಆಫ್ ಸೈಡ್ ವೈಡ್ಗೂ ಲೆಗ್ ಸೈಡ್ ವೈಡ್ಗೂ ಯಾವುದೇ ವ್ಯತ್ಯಾಸ ಇಲ್ಲ. ಬ್ಯಾಟರ್ಗೆ ಆಫ್ ಸೈಡ್ ಎಷ್ಟು ರೀಚ್ ಇರುತ್ತೋ ಲೆಗ್ ಸೈಡಲ್ಲೂ ಅಷ್ಟೇ ರೀಚ್ ಇರುತ್ತೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹೀಗಾಗಿಯೇ ಟೆಸ್ಟ್ ಕ್ರಿಕೆಟ್ನಲ್ಲಿ ಬಾಲ್ ಬ್ಯಾಟರ್ನ ಹಿಂದೆ ಹೋದರೂ ವೈಡ್ ಕೊಡಲ್ಲ. ಆದರೆ ಐ ಸಿ ಸಿ ಲಿಮಿಟೆಡ್ ಓವರ್ಸ್ ಕ್ರಿಕೆಟ್ಗಾಗಿ, ಅಂದರೆ ಈ ಓ ಡಿ ಐ ಟಿ ಟ್ವೆಂಟಿಗಾಗಿ ಈ ರೂಲ್ಸನ್ನು ಮಾಡಿಫೈ ಮಾಡಿದೆ. ಬ್ಯಾಟರ್ಗೆ ಆಫ್ ಸೈಡ್ಗಿಂತ ಲೆಗ್ ಸೈಡ್ ರೀಚ್ ಕಮ್ಮಿ ಇರುತ್ತೆ ಅನ್ನೋ ಕಾರಣದಿಂದ ಬ್ಯಾಟರ್ನ ಕಾಲಿನ ಹಿಂದೆ ಬಾಲ್ ಹೋದರೆ ಅದನ್ನು ವೈಡ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಬಟ್ ಸ್ಟಿಲ್ ಅಲ್ಲೂ ಕೂಡ ಬೌಲರ್ ರನ್ಅಪ್ ಶುರು ಮಾಡಿದಾಗ, ಬೌಲರ್ ಓಡೋಕ್ಕೆ ಶುರು ಮಾಡಿದಾಗ ಬ್ಯಾಟರ್ ಯಾವ ಪೊಸಿಷನಲ್ಲಿ ಇದ್ದ ಅನ್ನೋದನ್ನು ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾಗಿ ಒಂದು ವೇಳೆ ಬ್ಯಾಟರ್ ಮೊದಲೊಂದು ಪೊಸಿಷನಲ್ಲಿದ್ದು ಆ ನಂತರ ಬೌಲರ್ ಬಾಲ್ ಹಾಕೋಕೆ ಬಂದಾಗ ಮೂವ್ ಆದರೆ ಬಾಲ್ ಆಗ ಬ್ಯಾಟರ್ ಮೊದಲು ನಿಂತಿದ್ದ ಪೊಸಿಷನ್ನಲ್ಲಿ ಆತನ ಬಾಡಿಗೆ ಟಚ್ ಆಗೋ ರೀತಿ ಇದ್ದಿದ್ರೆ ಅದನ್ನು ವೈಡ್ ಕೊಡಲ್ಲ. ಕೊಹ್ಲಿ ವಿಚಾರದಲ್ಲೂ ಅದೇ ಆಗಿದ್ದು. ಕೊಹ್ಲಿ ಹೀಗೆ ನಿಂತಿದ್ರು, ಆಮೇಲೆ ಹೀಗೆ ಮೂವ್ ಆಗಿದ್ರು, ಕೊಹ್ಲಿ ಮುಂದಕ್ಕೆ ಮೂವ್ ಆಗಿದ್ರು, ನಿಂತಲ್ಲೇ ನಿಂತಿದ್ರೆ ಬಂದು ಕಾಲಿಗೆ ಹೊಡಿತಾ ಇತ್ತು ಬಾಲ್, ಹಾಗಾಗಿ ವೈಡ್ ಕೊಡಲ್ಲ ಅಂತ ಟೈಮ್ನಲ್ಲಿ. ರಿವರ್ಸ್ ಸ್ವೀಪ್ ಸ್ವಿಚ್ ಹಿಟ್ ಸಮಯದಲ್ಲಿ ಏನೋ ಬ್ಯಾಟರ್ ಏನಾದರೂ ಸ್ವಿಚ್ ಹಿಟ್ ಅಥವಾ ರಿವರ್ಸ್ ಸ್ವೀಪ್ ಹೊಡೆಯೋಕೆ ಹೋದರೆ ಬ್ಯಾಟರ್ ಎರಡೂ ಸೈಡನ್ನು ತನ್ನ ರೀಚ್ಗೆ ತಗೊಂಡಿದ್ದಾನೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಹಾಗಾಗಿ ರಿವರ್ಸ್ ಸ್ವೀಪ್ ಸ್ವಿಚ್ ಹಿಟ್ನಲ್ಲಿ ಎರಡೂ ಸೈಡ್ ಬ್ಯಾಟ್ ರೀಚ್ನಲ್ಲೇ ಬಾಲ್ ಇದ್ದು ಅಥವಾ ಲೈನ್ ಒಳಗಡೆನೆ ಬಾಲ್ ಇದ್ರೆ ಆಗ ವೈಡ್ ಕೊಡಲ್ಲ. ಓವರ್ ಹೆಡ್ ವೈಡ್ ಏನೋ ಐ ಸಿ ಸಿ ರೂಲ್ ಪ್ರಕಾರ ಬ್ಯಾಟರ್ ಪಾಪಿಂಗ್ ಕ್ರೀಸ್ನಲ್ಲಿ, ಅಂದರೆ ಬ್ಯಾಟಿಂಗ್ ಕ್ರೀಸ್ನಲ್ಲಿ ಅಪ್ರೈಟ್ ಪೊಸಿಷನ್ನಲ್ಲಿ ನಿಂತಾಗ, ಅಂದರೆ ನೇರವಾಗಿ ನಿಂತಾಗ ಬಾಲ್ ಬ್ಯಾಟರ್ನ ತಲೆ ಮೇಲೆ ಹೋದರೆ ಅದನ್ನು ಕೂಡ ವೈಡ್ ಬಾಲ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಎಲ್ ಬಿ ಡಬ್ಲ್ಯೂ ಲೆಗ್ ಬಿಫೋರ್ ವಿಕೆಟ್, ಇದು ವಿಶ್ವಾದ್ಯಂತ ಕ್ರಿಕೆಟ್ ಪ್ರೇಮಿಗಳನ್ನು ಸ್ವಲ್ಪ ಜನ ಗೊತ್ತಿರುತ್ತೆ, ಕಾಲಿಗೆ ಬಾಲ್ ಬಿದ್ದರೆ ಔಟ್ ಕೊಡ್ತಾರೆ ಅಂತ. ಆದರೆ ತುಂಬ ಜನಕ್ಕೆ ಕ್ರಿಕೆಟ್ ನೋಡೋರಿಗೆ ಇದು ಹೆಂಗೆ ಔಟು ಅನ್ನೋದೇ ಅರ್ಥ ಆಗಿರೋದಿಲ್ಲ. ನಾವು ಮನೆ ಹತ್ರ ಆಡಬೇಕಾದ್ರೆ ಕಾಲಿಗೆ ಬಾಲ್ ಬಿದ್ದರೆ ಔಟ್ ಕೊಡಲ್ಲ, ಇದು ಹೆಂಗೆ ಕೊಡ್ತಾರೆ ಅಂತ ಕೇಳೋರು ತುಂಬ ಜನ ಇವಾಗಲೂ ಇದ್ದಾರೆ. ಹೀಗಾಗಿ ಈ ರೂಲನ್ನು ಕ್ರಿಕೆಟ್ ಪ್ರಿಯರು ಅರ್ಥ ಮಾಡ್ಕೊಳ್ಳೇಬೇಕು. ಕ್ರಿಕೆಟ್ ರೂಲ್ ಪ್ರಕಾರ ಎಲ್ ಬಿ ಡಬ್ಲ್ಯೂ ಆಗಬೇಕು ಅಂದರೆ ಇಲ್ಲಿ ಮೂರು ಅಂಶಗಳು ಮುಖ್ಯ ಆಗುತ್ತೆ: ಪಿಚ್ಚಿಂಗ್, ಇಂಪ್ಯಾಕ್ಟ್, ಬಾಲ್ ಹಿಟ್ಟಿಂಗ್ ದ ವಿಕೆಟ್. ಈ ಮೂರನ್ನು ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ. ಪಿಚ್ಚಿಂಗ್ ಬಗ್ಗೆ ನೋಡೋದಾದರೆ, ಪಿಚ್ಚಿಂಗ್ ಅಂದರೆ ಬಾಲ್ ಪಿಚ್ಗೆ ತಾಗೋದು ಅಂತ ಅರ್ಥ. ಈ ರೀತಿ ಬೌಲರ್ ಎಸೆದ ಬಾಲು ಮೂರು ಜಾಗದಲ್ಲಿ ಪಿಚ್ಚಾಗೋಕೆ ಅವಕಾಶ ಇರುತ್ತೆ. ಮೊದಲನೆಯದು ಔಟ್ ಸೈಡ್ ದಿ ಲೈನ್ ಆಫ್ ಆಫ್ ಸ್ಟಂಪ್, ಅಂದರೆ ಆಫ್ ಸ್ಟಂಪ್ ಆಚೆ. ಎರಡನೇದು ಇನ್ ಲೈನ್ ವಿತ್ ಸ್ಟಂಪ್, ಅಂದರೆ ಎರಡು ಸ್ಟಂಪ್ಗಳಿಗೆ ನೇರ ಗೆರೆ ಎಳೆದರೆ ಸಿಗುವಂಥ ಜಾಗ. ಇನ್ನು ಮೂರನೇದು ಔಟ್ ಸೈಡ್ ದಿ ಲೈನ್ ಆಫ್ ದಿ ಲೆಗ್ ಸ್ಟಂಪ್, ಅಂದರೆ ಲೆಗ್ ಸ್ಟಂಪ್ನ ಆಚೆ. ಎಂ ಸಿ ಸಿ ರೂಲ್ ಪ್ರಕಾರ ಎಲ್ ಬಿ ಡಬ್ಲ್ಯೂನಲ್ಲಿ ಈ ಮೂರನೆಯ ಔಟ್ ಸೈಡ್ ಲೆಗ್ ಸ್ಟಂಪ್ ಜಾಗದಲ್ಲಿ ಬಾಲ್ ಪಿಚ್ಚಾದರೆ ಎಲ್ ಬಿ ಡಬ್ಲ್ಯೂ ಕೊಡೋಕ್ಕಾಗಲ್ಲ. ಬ್ಯಾಟರ್ ರೈಟ್ ಹ್ಯಾಂಡೆಡ್ ಆಗಿರಲಿ, ಲೆಫ್ಟ್ ಹ್ಯಾಂಡೆಡ್ ಆಗಿರಲಿ, ಲೆಗ್ ಸ್ಟಂಪ್ ಆಚೆ ಬಾಲ್ ಬಿದ್ದರೆ ಅದು ನಾಟ್ ಔಟ್. ಹೀಗಾಗಿ ಎಲ್ ಬಿ ಡಬ್ಲ್ಯೂ ಆಗಬೇಕು ಅಂದರೆ ಕೇವಲ ಔಟ್ ಸೈಡ್ ಆಫ್ ಅಥವಾ ಇನ್ ಲೈನ್ ವಿತ್ ಸ್ಟಂಪ್ನಲ್ಲಿ ಪಿಚ್ ಆಗಬೇಕು. ಇಂಪ್ಯಾಕ್ಟ್ ಏನು, ಇಂಪ್ಯಾಕ್ಟ್ ಅಂದರೆ ಬಾಲು ಬ್ಯಾಟರ್ನ ಬಾಡಿಗೆ ತಾಗೋ ಜಾಗ. ಇಲ್ಲಿ ಇನ್ನೊಂದು ವಿಚಾರ ಮುಖ್ಯ ಆಗುತ್ತೆ, ಬ್ಯಾಟರ್ ಬಾಲನ್ನು ಹೊಡಿಯೋಕೆ ಅಥವಾ ಟಚ್ ಮಾಡೋಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಿದ್ದಾನ ಇಲ್ವಾ ಅಂತ. ಒಂದು ವೇಳೆ ಬ್ಯಾಟರ್ ಜೆನ್ಯೂನ್ ಆಗಿ ಬಾಲ್ನ ಆಡೋಕ್ಕೆ ಟ್ರೈ ಮಾಡ್ತಿದ್ರೆ ಇಂಪ್ಯಾಕ್ಟ್ ಇನ್ ಲೈನ್ ಆಗಬೇಕಾಗತ್ತೆ, ಅಂದರೆ ಬಾಲ್ ಬ್ಯಾಟರ್ನ ಪ್ಯಾಡನ್ನು ಸ್ಟಂಪ್ಸ್ಗಳ ನಡುವಿನ ನೇರ ಜಾಗದಲ್ಲಿ ಟಚ್ ಮಾಡಬೇಕಾಗತ್ತೆ. ಒಂದು ವೇಳೆ ಬ್ಯಾಟರ್ ಬಾಲ್ ಆಡೋಕ್ಕೆ ಅಟೆಂಪ್ಟೇ ಮಾಡ್ತಾ ಇಲ್ಲ, ಆ ಬಾಲ್ನಿಂದ ತಪ್ಪಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಥವಾ ಪ್ಯಾಡ್ ತಗಲಿಸೋಕೆ ಪ್ರಯತ್ನ ಪಡ್ತಾ ಇದ್ದಾನೆ, ಅಂದರೆ ಇಂಪ್ಯಾಕ್ಟ್ ಇನ್ ಲೈನ್ ಆಗಬಹುದು, ಆಫ್ ಸ್ಟಂಪ್ ಆಚೆನೂ ಇರ್ಬೋದು, ಔಟ್ ಕೊಡ್ತಾರಾಗ. ಒಂದು ವೇಳೆ ಬ್ಯಾಟರ್ ತನ್ನ ಸ್ಟ್ಯಾನ್ಸನ್ನು ಚೇಂಜ್ ಮಾಡಿದ್ರೆ, ಅಂದರೆ ಸ್ವಿಚ್ ಹೊಡೆಯೋಕೆ, ರಿವರ್ಸ್ ಸ್ವೀಪ್ ಹೊಡೆಯೋಕೆ ತಿರುಗಿದ್ರೆ, ಆಫ್ ಸ್ಟಂಪ್ ಯಾವುದು, ಲೆಗ್ ಸ್ಟಂಪ್ ಯಾವುದು ಅಂತ ಕನ್ಸಿಡರ್ ಮಾಡೋಕೆ, ಬೌಲರ್ ರನ್ಅಪ್ ಶುರು ಮಾಡಿದಾಗ ಯಾವ ಸ್ಟ್ಯಾನ್ಸ್ನಲ್ಲಿ ಇದ್ದನೋ ಬ್ಯಾಟರ್ ಆ ಪೊಸಿಷನನ್ನು ಕನ್ಸಿಡರ್ ಮಾಡಲಾಗುತ್ತೆ. ಆಫ್ ಸ್ಟಂಪ್ ಯಾವುದು, ಲೆಗ್ ಸ್ಟಂಪ್ ಯಾವುದು ಅಂತ ಫೈನಲೈಸ್ ಮಾಡೋಕೆ. ಇನ್ನು ಚೆಂಡು ಏಕಕಾಲಕ್ಕೆ ಬ್ಯಾಟ್ ಮತ್ತು ಪ್ಯಾಡ್ಗೆ ತಾಗಿದ್ರೆ ಅದನ್ನು ಬ್ಯಾಟ್ಗೆ ಟಚ್ ಮಾಡ್ತಿದೆ ಅಂತಲೇ ಪರಿಗಣಿಸಲಾಗುತ್ತೆ, ಹೀಗಾಗಿ ನಾಟ್ ಔಟ್ ಕೊಡಲಾಗುತ್ತೆ. ಬಾಲ್ ಹಿಟ್ಟಿಂಗ್ ದ ವಿಕೆಟ್ ಏನು, ಬಾಲ್ ಹಿಟ್ಟಿಂಗ್ ದ ವಿಕೆಟ್ ಅಂದರೆ ಅಂಪೈರ್ ಪ್ರಕಾರ ಬಾಲ್ ಒಂದು ವೇಳೆ ಬ್ಯಾಟರ್ನ ಬಾಡಿಗೆ ತಾಗದೇ ಇದ್ದರೆ ಹೋಗಿ ಸ್ಟಂಪ್ಸ್ಗೆ ತಾಗಿ ಬೇಲ್ಸ್ನ ಬೀಳಿಸುವಂತೆ ಇರಬೇಕು. ಸೊ ಎಲ್ ಬಿ ಡಬ್ಲ್ಯೂ ಕೊಡಬೇಕು ಅಂದರೆ ಎಲ್ಲ ಕಂಡೀಷನ್ಸಲ್ಲಿ ಓಕೆ ಆಗಬೇಕು. ಏನು ಕೊನೆಯದಾಗಿ ಇದು ಲೀಗಲ್ ಡೆಲಿವರಿ ಆಗಿರಬೇಕು.
ನೋ ಬಾಲ್ ಆಗಿರಬಾರ್ದು. ಜೊತೆಗೆ ಫೀಲ್ಡಿಂಗ್ ಟೀಮ್ ವಿಕೆಟ್ಗೆ ಅಪೀಲ್ ಮಾಡಿ ಕೇಳಬೇಕು. ಇನ್ನು ಎಲ್ ಬಿ ಡಬ್ಲ್ಯೂ ಲೆಗ್ ಅಂತಾನೆ ಇದ್ದರೂ ಕೂಡ ಎಲ್ ಬಿ ಡಬ್ಲ್ಯೂ ಆಗೋಕೆ ಬಾಲ್ ಕೇವಲ ಕಾಲನ್ನ ಟಚ್ ಮಾಡಿದ್ರೆ ಸಾಕಾಗಲ್ಲ, ಬ್ಯಾಟ್ ಹಿಡಿದುಕೊಂಡಿರೋ ಕೈಗಳನ್ನು ಬಿಟ್ಟು ದೇಹದ ಯಾವುದೇ ಭಾಗಕ್ಕೆ ಟಚ್ ಆದರೂ ಕೂಡ ಅಪೀಲ್ ಮಾಡ್ಬೋದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ತೆಂಡೂಲ್ಕರ್ರ ಹೆಲ್ಮೆಟ್ಗೆ ಬಡಿದು ಎಲ್ ಬಿ ಡಬ್ಲ್ಯೂ ಆಗಿದ್ದು. ಇನ್ನು ಬೇಸಿಕ್ ವಿಚಾರ ಏನು ಅಂದರೆ ಹೊಡೆಯೋಕ್ಕೆ ಹೋದಾಗ ಕೆಲವೊಂದು ಸಲ ಬ್ಯಾಟ್ಗೆ ಟಚ್ ಆಗಿರುತ್ತೆ, ಅದನ್ನು ಕೂಡ ಚೆಕ್ ಮಾಡ್ತಾರೆ ಬ್ಯಾಟ್ ಇನ್ವಾಲ್ವ್ ಆಗಿದೆಯಾ ಅಂತ. ಆಮೇಲೆ ಹೋಗಿ ಪ್ಯಾಡಿಗೆ ಬಡ್ದಿರ್ಬೋದು, ಆದರೆ ಪ್ಯಾಡಿಗೆ ಬಡಿಯೋಕ್ಕಿಂತ ಮುಂಚೆ ಸ್ವಲ್ಪವೇ ಸ್ವಲ್ಪ ಏನಾದರೂ ಕೂಡ ಕೈ ಹತ್ರನೋ ಬೆರಳ ಹತ್ರನೋ ಅಥವಾ ಬ್ಯಾಟ್ನ ಹ್ಯಾಂಡಲ್ಗೋ ಅಥವಾ ಬ್ಯಾಟ್ನ ತುದಿಗೋ ಎಲ್ಲಿಗಾದರೂ ಬಾಲ್ ಸವರ್ಕೊಂಡು ಹೋಗಿದ್ರು ಕೂಡ, ಜಸ್ಟ್ ಫುಲ್ ಹಿಟ್ಟಲ್ಲ ಬ್ಯಾಟ್ಗೆ ಸವರ್ಕೊಂಡು ಟಚ್ ಆಗಿ ಹೋಗಿ ಪ್ಯಾಡಿಗೆ ಬಿದ್ದರೂ ಕೂಡ ಎಲ್ಲ ಮೇಲೆ ಹೇಳಿದ ಕಂಡೀಷನ್ಸ್ ಎಲ್ಲ ಅನ್ವಯ ಆದ್ರೂ ಮೊದಲು ಬ್ಯಾಟ್ ಸ್ವಲ್ಪನಾದರೂ ಟಚ್ ಆಗಿರೋದ್ರಿಂದ ಔಟ್ ಕೊಡಲ್ಲ. ಆಗ ಬ್ಯಾಟರ್ ಬ್ಯಾಟ್ ಮಾಡಿದ್ದಾನೆ, ಅದು ಫುಲ್ ಹೊಡೆದಿದಾನೋ ಎಡ್ಜ್ ಆಗಿದೆಯೋ ಡಸಂಟ್ ಮ್ಯಾಟರ್, ಬ್ಯಾಟ್ಗೆ ಟಿಪ್ ಆಗಿದ್ರು ಕೂಡ ಸವರ್ಕೊಂಡು ಹೋದರೂ ಕೂಡ ಆಮೇಲೆ ಹೋಗಿ ಪ್ಯಾಡಿಗೆ ಬಿದ್ದು ಕರೆಕ್ಟ್ ಎಲ್ ಬಿ ಡಬ್ಲ್ಯೂ ಆಗಿದ್ರು ಕೂಡ ಅದು ಎಲ್ ಬಿ ಡಬ್ಲ್ಯೂ ಅಲ್ಲ, ಫಸ್ಟ್ ಬ್ಯಾಟ್ ಆಗಿದೆ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಥ್ಯಾಂಕ್ ಯು ಸೋ ಮಚ್. ಮುಂದಿನ ಅಧ್ಯಾಯದಲ್ಲಿ ಮುಂದಿನ ವಿಡಿಯೋದಲ್ಲಿ ಕ್ರಿಕೆಟ್ ರೂಲ್ಸ್ನ ಇನ್ನೊಂದಷ್ಟು ಅಂಶಗಳನ್ನು ರೋಚಕ ಸಂಗತಿಗಳನ್ನು ತಿಳ್ಕೊಳ್ತಾ ಹೋಗೋಣ. ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.